ಸಹೃದಯರೇ, ಈ ದಿನ ನಾವೊಂದು ಪುಣ್ಯದ ಕಾರ್ಯದಲ್ಲಿ ಎಲ್ಲರೂ ಭಾಗಿಗಳಾಗಿದ್ದೇವೆ. ದಯಮಾಡಿ ಸ್ವಲ್ಪ ಈ ಕಡೆ ಕೇಳಿಸ್ಕೊಳ್ಳಿ. ಮನುಷ್ಯನಿಗೆ ಅಹಂಕಾರ ಬರಬಾರದು ಅಂತ ಹೇಳ್ತಾರೆ ನೋಡಿ. ಮನುಷ್ಯನಿಗೆ ಯಾವುದೇ ಕಾಯಿಲೆ ಬಂದರೂ ವಾಸಿ ಮಾಡ್ಬೋದು, ಆದರೆ ಅಹಂಕಾರ ಬಂದರೆ ಅದನ್ನು ವಾಸಿ ಮಾಡೋಕ್ಕೆ ಯಾವ ವೈದ್ಯರಿಂದನೂ ಕೂಡ ಸಾಧ್ಯವಾಗುವುದಿಲ್ಲ. ಅದಕ್ಕೆ ಒಂದು ಉದಾಹರಣೆ ಅಂದರೆ, ಒಬ್ಬ ದುರಹಂಕಾರಿ ಪಂಡಿತ ದೋಣಿಯಲ್ಲಿ ಈ ಕಡೆಯಿಂದ ಆ ಕಡೆಗೆ ಪ್ರಯಾಣ ಮಾಡಬೇಕು. ದೋಣಿಯಲ್ಲಿ ಎತ್ತಿ ಕುಳಿತುಕೊಂಡ ಅಖಂಡ ಪ್ರಕಾಂಡ ಪಂಡಿತ ಅಹಂಕಾರಿ ಆ ದೋಣಿ ಓಡಿಸುವ ಅಂಬಿಗನಿಗೆ ಹೇಳ್ದ, ನೀನು ದೂರನೇ ಕೂತ್ಕೊಳ್ಳಪ್ಪ, ನನ್ನ ಮುಂದೆ ಸರಿಸಮಾನವಾಗಿ ಕೂರಬೇಡ, ನೀನು ಕೆಳಗೆ ಕುಂತ್ಕೊಂಡು ನೀನು ಹರಿಗೋಲನ ಹಾಕಬೇಕು, ನನ್ನ ಮುಂದ್ಗಡೆ ಕೂರಬಾರ್ದು. ಆ ಅಂಬಿಗ ಹೇಳ್ದ, ಸ್ವಾಮಿ ನಾನು ಕೂರ್ಲಿಲ್ಲ ಅಂದರೆ ದೋಣಿ ಹೋಗಲ್ವಲ್ಲ ಸ್ವಾಮಿ, ಹಾಗಲ್ಲ, ನಾನು ಹಲವಾರು ವೇದಗಳನ್ನು ಕಲ್ತಿದ್ದೀನಿ, ಉಪನಿಷತ್ತುಗಳನ್ನು ಕಲ್ತಿದ್ದೀನಿ, ಶಾಸ್ತ್ರ ಕಲ್ತಿದ್ದೀನಿ, ಅದು ಕಲ್ತಿದ್ದೀನಿ, ಇದು ಕಲ್ತಿದ್ದೀನಿ ಅಂತ ಹೇಳ್ದ. ಆಗ ಆ ಅಂಬಿಗ ಹೇಳ್ದ, ನೀವು ಕಲ್ತಿದ್ರೆ ಅದು ನಿಮಗೆ ಒಳ್ಳೆಯದು ಸ್ವಾಮಿ, ನಾನು ಕೂಲಿ ಮಾಡೋ ಜನ ನಿಮ್ಮಂಥ ಪುಣ್ಯಾತ್ಮನ ಕರ್ಕೊಂಡು ಹೋಗ್ತೀನಿ, 10 ರೂಪಾಯಿ ಕೊಡ್ತಾರೆ, ಈಸ್ಕೊಳ್ತೀನಿ, ನನ್ನ ಜೀವನ ಮಾಡ್ತೀನಿ. ಅದಲ್ಲ ಕಣಯ್ಯ ಅಂದ ಪಂಡಿತ. ಇನ್ನೇನು ಸ್ವಾಮಿ, ನಿನಗೆ ಸಂಸ್ಕೃತ ಗೊತ್ತಾ? ಇಲ್ಲ ಸ್ವಾಮಿ. ಆಗ ಪಂಡಿತ ಹೇಳ್ದ, ನಿನ್ನ ಕಾಲು ಭಾಗ ಜೀವನನೇ ವೇಸ್ಟ್ ಆಗೋಯ್ತಲ್ಲಯ್ಯ. ಇನ್ನು ಸ್ವಲ್ಪ ದೂರ ದೋಣಿ ಹೋಯ್ತು. ಅಹಂಕಾರಿ ಪಂಡಿತ ಕೇಳ್ದ, ನಿನಗೆ ಶ್ಲೋಕಗಳು ಗೊತ್ತೇನೆಯಾ ಅಂತ ಕೇಳ್ದ. ಆಗ ಅಂಬಿಗೆ ಹೇಳ್ದ, ಇಲ್ಲ ಸ್ವಾಮಿ, ನನಗೆ ಯಾವ ಶ್ಲೋಕನೂ ಗೊತ್ತಿಲ್ಲ, ನಾನು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ಹಾಗಾದರೆ ನಿನ್ನ ಅರ್ಧ ಜೀವನವೇ ಹೊರಟೋಯ್ತು ಅಂದ್ರಂತೆ ಪಂಡಿತರು. ಸ್ವಲ್ಪ ದೂರ ದೋಣಿ ಹೋಗ್ತಾ ಇದೆ, ಬಿರುಗಾಳಿ ಜೋರಾಗಿ ಬೀಸಿದೆ, ಆ ಅಲೆಗಳೆಲ್ಲ ಒದರಾಡ್ತಾ ಇದೆ, ದೋಣಿ ಮುಳುಗುವಂಥ ಸಂದರ್ಭ ಬಂತು. ಅಂಬಿಗ ಕೇಳ್ದ, ಸ್ವಾಮಿ ನಿಮ್ಗೆ ಈಜು ಬರುತ್ತಾ ಅಂದ. ಇಲ್ಲ ಕಣೆಯ, ನನಗೆ ಈಜು ಬರಲ್ಲ ಅಂತ ಅಂದ್ರು ಪಂಡಿತರು. ಹಂಗಾದ್ರೆ ನಿಮ್ಮ ಪೂರ್ತಿ ಜೀವನವೇ ವೇಸ್ಟ್ ಆಗೋಯ್ತಲ್ಲ ಸ್ವಾಮಿ ಅಂತೇಳಿ ಅಂಬಿಗ ಈಜೊಡ್ಕೊಂಡು ದಡ ಸೇರ್ದ. ಪಂಡಿತ ನೀರಲ್ಲಿ ಮುಳುಗೋದ. ಹೀಗೇಳಿ ಶಿಕ್ಷಣದ ಜೊತೆಗೆ ನಾವು ಬದುಕುವಂಥ ಅನುಭವದ ಪಾಠಗಳು ಬೇಕು. ಅನ್ನ ಎಲ್ಲಿ ಸಿಗುತ್ತೆ ಅಂತ ಅದನ್ನು ತಿಳ್ಕೊಂಡ್ರೆ ಮಾತ್ರ ಜೀವನ, ನಮಗೆ ಒಳ್ಳೆಯದೆಲ್ಲಾಗುತ್ತೆ ಅಂತ ತಿಳ್ಕೊಂಡ್ರೆ ಮಾತ್ರ ಜೀವನ. ಹಾಗಾಗಿ ನಾವು ಅಹಂಕಾರ ಪಡೋದು ಬೇಡ. ಅಹಂಕಾರ ಪಟ್ಟು ಏನು ಮಾಡಬೇಕಾಗಿಲ್ಲ. ಮಕ್ಕಳಲ್ಲಿ ಹೇಳೋದೊಂದೇ, ಅಹಂಕಾರ ಪಡಬೇಡಿ, ತಾಳ್ಮೆಯಿಂದ ಇರಿ ಮಕ್ಕಳೇ. ಜೀವನ ಅಂತಕ್ಕಂಥ ದೋಣಿಯಲ್ಲಿ ತಾಳ್ಮೆಯಿಂದಿದ್ದರೆ ಅಂಬಿಗ ನಮ್ಮ ದಡವನ್ನು ಸೇರಿಸ್ತಾನೆ ಅಂತ ಹೇಳ್ತಾ, ಅಂಬೀಗ ನಾನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ತುಂಬಿದ ಹರಿಗೋಲಂಬಿಗ ಅದಕ್ಕೊಂಬತ್ತು ಚಿತ್ರವು ಅಂಬಿಗ, ಸಂಭ್ರಮದಿಂದ ನೋಡಂಬಿಗ, ಅದರಿಂಬು ನೋಡಿ ನಡೆ ಸಂಬಿಗ. ಅಂಬಿಗ ನಾನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ಅಂಬಿಗ ನಾನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ಅಂಬಿಗ ಓ ಅಂಬಿಗ, ಅಂಬಿಗ ಓ ಅಂಬಿಗ.
ಚಿತ್ರವು ಅಂಬಿಗಾ ತುಂಬಿದ ಹರಿಗೋಲಂಬಿಗಾ ಅದ 90 ಚಿತ್ರವು ಅಂಬಿಗಾ ಸಂಭ್ರಮದಿಂದ ನೋಡಂಬಿಗಾ ಸಂಭ್ರಮದಿಂದ ನೋಡಂಬಿಗಾ ಅದರಿಂದು ನೋಡಿ ನಡೆಸಂಬಿಗಾ ಸಂಭ್ರಮದಿಂದ ನೋಡಂಬಿಗಾ ಅದರಿಂದು ನೋಡಿ ನಡೆಸಂಬಿಗಾ ಅಂಬಿಗಾ ನಾನಿನ್ನ ನಂಬಿದೆ ಜಗದಂಬ ರಮಣ ನಿನ್ನ ನಂಬಿದೆ ಅಂಬಿಗಾ ನಾನಿನ್ನ ನಂಬಿದೆ ಬರವ ನೋಡಂಬಿಗಾ ಅದಕ್ಕೆ ಸೆಳವು ಗನವಯ್ಯ ಅಂಬಿಗಾ ಹೊಳೆಯ ಬರವ ನೋಡಂಬಿಗಾ ಅದಕ್ಕೆ ಸೆಳವು ಗನವಯ್ಯ ಅಂಬಿಗಾ ಸುಳಿಯೋಳು ಮುಳುಗಿದೆ ಅಂಬಿಗಾ ಸುಳಿಯೋಳು ಮುಳುಗಿದೆ ಅಂಬಿಗಾ ಎನ್ನ ಸೆಳೆದುಕೊಂಡಯ್ಯೋ ಅಂಬಿಗಾ ಸುಳಿಯೋಳು ಮುಳುಗಿದೆ ಅಂಬಿಗಾ ಎನ್ನ ಸೆಳೆದುಕೊಂಡಯ್ಯೋ ನನ್ನ ಅಂಬಿಗಾ ಅಂಬಿಗಾ ನಾನಿನ್ನ ನಂಬಿದೆ ಜಗದಂಬ ರಮಣ ನಿನ್ನ ನಂಬಿದೆ ಅಂಬಿಗಾ ಆರು ತೆರೆಯ ನೋಡಂಬಿಗಾ ಅದು ಮೀರಿ ಬರುತ್ತಲಿದೆ ಅಂಬಿಗಾ ಆರು ತೆರೆಯ ನೋಡಂಬಿಗಾ ಅದು ಮೀರಿ ಬರುತ್ತಲಿದೆ ಅಂಬಿಗಾ ಯಾರಿಂದಲಾಗದು ಅಂಬಿಗಾ ಯಾರಿಂದಲಾಗದು ಅಂಬಿಗಾ ಅದ ನಿವಾರಿಸಿ ದಾಟಿಸೋ ಅಂಬಿಗಾ ಯಾರಿಂದಲಾಗದು ಅಂಬಿಗಾ ಅದ ನಿವಾರಿಸಿ ದಾಟಿಸೋ ಅಂಬಿಗಾ ಅಂಬಿಗಾ ನಾನಿನ್ನ ನಂಬಿದೆ ಜಗದಂಬ ರಮಣ ನಿನ್ನ ನಂಬಿದೆ ಅಂಬಿಗಾ ನಾನಿನ್ನ ನಂಬಿದೆ ಜಗದಂಬ ರಮಣ ನಿನ್ನ ನಂಬಿದೆ ಸತ್ಯವೆಂಬುದೇ ಹುಟ್ಟಂಬಿಗಾ ಸತ್ಯವೆಂಬುದೇ ಹುಟ್ಟಂಬಿಗಾ ಸದಾ ಭಕ್ತಿ ಎಂಬುದೇ ಬಂತಂಬಿಗಾ ನಿತ್ಯ ಮೂರುತಿ ಪುರಂದರ ವಿಠಲ ನಮ್ಮ ನಿತ್ಯ ಮೂರುತಿ ಪುರಂದರ ವಿಠಲ ನಮ್ಮ ಮುಕ್ತಿ ಮಂಟ
ಮಂಟಪ ಕೊಯ್ಯೋ ಅಂಬಿಗ ನಿತ್ಯ ಮೂರುತಿ ಪುರಂದರ ವಿಠಲ ನಮ್ಮ ಮುಕ್ತಿ ಮಂಟಪ ಕೊಯ್ಯೋ ಅಂಬಿಗ ಅಂಬಿಗ ನಾ ನಿನ್ನ ನಂಬಿದೆ ಜಗದಂಬಾರ